ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂತ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರೂ ಆಗಿರುವಂತ ಆಧುನಿಕ ಬಸವಣ್ಣವರ ಅಂತ ಹೇಳಿ ಖ್ಯಾತಿಯನ್ನು ಪಡೆದಿರುವಂತ ಜಾತ್ಯತೀತ ನಾಯಕರಾಗಿರುವಂತ ಸನ್ಮಾನಿತ ಸಿಎಂ ಇಬ್ರಾಹಿಂ ಸಾಹೇಬರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೀನಿ ಎಲ್ಲ ನಾಮಕ್ಷೇಮ ನಿಮ್ಮದಯ್ಯ ಎನ್ನ ಮಾನ ಅಪಮಾನ ನಿಮ್ಮದಯ್ಯ ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ ಬಳ್ಳಿಯ ಕಾಯಿ ದಮ್ಮಿತ್ತೆ ಕೂಡಲ ಸಂಗಮದೇವ ಎರಡು ಮಹಾನ್ ಸಂತ್ರನ ಕೊಟ್ಟಿರತಕ್ಕಂತ ಈ ಭಾಗ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ಅದೇ ರೀತಿ ಹಾಸಿಂ ಪೀರ ರಾಮತುಲ್ಲಾರವರು ಸಂತ್ರನ್ ತುಂಬಿರ್ತಕ್ಕಂತ ಈ ನಾಡು ಇವರ ಮನೆಯಲ್ಲೇ ಸೋಪ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ ತಿಂಗಳಿಗೆ 1 ಲಕ್ಷ ಸಂಪಾದನೆ ಮಾಡ್ತಾರೆ ನೀವು ಸೋಪ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕಾ ಇವರಿಂದ ಕಲಿಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಯಾರು ಮರೆ ಹಂಗ ಒಳಗಾಡೋದು ಇವತ್ತು ಇತಿಹಾಸ ಇರತಕ್ಕಂತ ಈ ನಾಡಿಗೆ ಮಾಜಿ ಮುಖ್ಯಮಂತ್ರಿಗಳು ಮುಂದಿನ ಮುಖ್ಯಮಂತ್ರಿಗಳ ಅಂತ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರೇ ದೇವಾನಂದ ಚವಾಣ್ ರವರೇ ಜಿಲ್ಲಾಧ್ಯಕ್ಷ ಅಂತ ಬಸಗೌಡ್ರೆ ಏಜಾಜ್ ರವರೇ ಪರಮಾನಂದ್ ತನ್ಕೇದಾರ್ ರವರವರೇ ಸಂದೇಶ್ ರವರೇ ದಿಲಾವರ್ ಖಾಜಿ ಅವರೇ ರಾಜು ಚವಾಣ್ ರವರೇ ಶಿವಾನಂದ್ ಪಾಟೀಲ್ ಸಿಂದಗಿ ರಾಜೇಗೌಡ ಪಾಟೀಲ್ ಬಂದಿಲ್ಲ ನೀವು ಕೇಳೋದು ಬಂದರೆ ವೆಂಕಟರ ನಮ್ಮ ರಾಜರ ಅಂತ ದೊರೆ ವೆಂಕಟಪ್ಪ ನಾಯಕರವರೇ ಬಿಎಂ ಬಸವರಾಜರವರೇ ಬಸವರಾಜ ಹಸಿಮದ್ರವರೇ ಎಸ್ಪಿ ಹುಗಾರವರೇ ಮಲ್ಲನಗೌಡ ಪಾಟೀಲ್ರವರೇ ನಿಂಗನಗೌಡ್ರೆ ಸೋಮನವರೇ ಸುಭಾಷ್ ನಾಯಕರವರೇ ಸಂಜೀವ್ ದರವರೇ ಮಹಾಬಲಿರವರೇ ಹೆಸರು ಹೇಳ್ತಾ ಹೋದ್ರೆ ತುಂಬಾ ಹೊತ್ತಾಕತ್ತೆ ನೀವು 11 ರಿಂದ ಕಾಯ್ತೀರಿ ನಾನು ಕೂಡ ಹೆಚ್ಚು ಮಾತಾಡಕ್ ಹೋಗಲ್ಲ ಕಾರಣ ನೀವೊಂದು ಬರೆದ ಇಟ್ಕೊಂಡ್ರಿ ಇವತ್ತು 20ನೇ ತಾರೀಕು ಈ ದರ್ಬಾರ್ ಮೈದಾನದಾಗ ಡಿಕ್ಲೇರ್ ಹೋಗಿ ಮಾಡಿ ಹೇಳ್ತಾ ಇದ್ದೀನಿ ಮುಂದಿನ ಮುಖ್ಯಮಂತ್ರಿ ಶ್ರೀಮಾನ್ ಕುಮಾರಸ್ವಾಮಿ ಅವರು ಅನ್ನಕ್ಕಂಥದ್ರಲ್ಲಿ ಯಾವುದೇ ವಿಧವಾದಂತ ಮಾಧ್ಯಮದ ಸ್ನೇಹಿತರಿಗೂ ಹೇಳ್ತೀನಿ ಚಾಲೆಂಜ್ ತಗೊಂಡಿದ್ದೇನೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗದೆ ಇದ್ರೆ ನಾನು ರಾಜಕೀಯದಿಂದ ರಿಟೈರ್ಡ್ ಆಗ್ತೀನಿ ಅನ್ನಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ಬಿಜಾಪುರದಲ್ಲಿ ಇವತ್ತು ಹೇಳಿ ಹೋಗ್ತಾ ಇದ್ದೀನಿ ನಾನು ಕಾಂಗ್ರೆಸ್ನವರು ಈ ಚಾಲೆಂಜ್ ಒಪ್ಕೊಳ್ಳಕ್ ತಯಾರಾಗಿದಾರ ಬರ್ರಿ ಬಿಜೆಪಿಯವರು ತಯಾರಿದಾರ ಬರ್ರಿ ನೀವು ಜೋಡೋ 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 ರಾಹುಲ್ ಗಾಂಧಿ ಜೋಡೋ ಒಬ್ಬ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಯಾರು ಅಂತ ಹೇಳೋ ಅದು ಶಕ್ತಿ ಇದುವರೆಗೂ ನಿಮ್ಮ ಪಾರ್ಟಿಗೆ ಬಂದಿಲ್ಲ ಅಂದ್ರೆ ನಿಮ್ ಒಳಗೆ ಜೋಡೋ ಆಗದೆ ಇದ್ರೆ ಮತ್ತಿನ್ ಎಲ್ಲಿ ಜೋಡೋ ಯಾರು ನಿಮ್ ಮುಖ್ಯಮಂತ್ರಿ ಏನ್ ನಿಮ್ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷ ಇವತ್ತು ರೈತರಿಗೆ ಏನು ಆಶ್ವಾಸನೆ ಕೊಟ್ಟದ ಸೋನಿಯಾ ಗಾಂಧಿ ಮಗಳಿಗೆ ಕರ್ಕೊಂಡ್ಬಂದು 2000 ರೂಪಾಯಿ ಮಹಾಲಕ್ಷ್ಮಿ ಅಂತ ಹೇಳೋದ್ರು ಇವತ್ ಕುಮಾರಸ್ವಾಮಿ ಹೇಳ್ತಾನ ತಿಂಗಳ 5000 ರೂಪಾಯಿ ಕೊಡ್ತೇನೆ ಗೃಹಲಕ್ಷ್ಮಿ ಇವತ್ತು 65,000 ಆಗಿರ್ತಕ್ಕಂಥವರಿಗೆ ಗಂಡನಿಗೆ 5000 ಹೆಂಡತಿಗೆ 5000 ಎಕರೆ 1 ಎಕರೆ ಹೊಲ ಇದ್ರೆ 10,000 ಬೀಜ ತಗೊಳಕ್ ಗೊಬ್ಬರ ತಗೊಳಕ್ ಇವತ್ತು ಅದರ ಬಗ್ಗೆ ವಿರುವಾಗ ಕುಮಾರಸ್ವಾಮಿ ಅವರು ಮಾತಾಡ್ತಾ ಇದ್ದೀನಿ ನಾವು ಏನ್ ನಮಗೆ ದೇವರ ಅನುಗ್ರಹ ಇದೆ ಜನರ ಅನುಗ್ರಹ ಇದೆ ಯಾಕದ ಜನನವ್ರಿಗೆ 2 ಸಲ ನೋಡ್ಯಾರ 3 ಸಲ ನೋಡ್ಯಾರ ಬಿಜೆಪಿಗಂತೂ ನೋಡಿ ಬೇಜಾರಾಗ ವಾಂತಿ ಬರ್ತಾ ಅದ ಇವತ್ತು ಅವ್ರ ಹೆಸರು ತಗೊಂಡ್ರೆ ಇವತ್ತು ಮೋದಿ ಇರೋ ಜನಕ್ಕೆ ಇರೋ ಜಾಗಕ್ಕೆ ಮಂದಿನ ಕರ್ಕೊಂಡು ಹೋಗ್ತಾ ಇದಾರ ದೇವೇಗೌಡರ ಮಗ ಕುಮಾರಸ್ವಾಮಿ ರೈತರು ಇರೋ ಕಡೆ ಜಾಗ ಖುದ್ದು ಬರ್ತಾ ಇದಾನ ಅಂದ್ರೆ ಯಾರಿದ್ರಲ್ಲಿ ದೊಡ್ಡವರು ಅನ್ನಕ್ಕಂತ ತೀರ್ಮಾನ
ಇವರ ಮನೆಯಲ್ಲೇ ಸೋಪ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ, ತಿಂಗಳಿಗೆ 1 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಸೋಪ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕಾ, ಇವರಿಂದ ಕಲಿಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.